ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ ಸೇರಿದಂತೆ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಎರಡು ದಿನಗಳ ಕೃಷಿ ಮೇಳ ಮತ್ತು ವಸ್ತು ಪ್ರದರ್ಶನವನ್ನು ಮಂಡ್ಯದ ವಿಸಿ ಫಾರಂನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆದಿಚುಂಚನಗಿರಿ ಶಾಖಾ ಮಠದ ಪ್ರಧಾನ ಕಾರ್ಯದರ್ಶಿ ಪುರುಷೋತ್ತಮಾನಂದ ಸ್ವಾಮಿ ಮೇಳ ಉದ್ಘಾಟಿಸಿ ಕೈಪಿಡಿ ಬಿಡುಗಡೆ ಮಾಡಿದರು. ಬಳಿಕ ಅವರು ರೈತರ ಅಭಿವೃದ್ಧಿಗಾಗಿ ವಿಸಿ ಫಾರ್ಮ್ ಹಲವಾರು ಜನೋಪಯೋಗಿ ಕಾರ್ಯಗಳನ್ನು ನಿರ್ವಹಿಸುತ್ತಿದೆ. ಆಧುನಿಕ ತಂತ್ರಜ್ಞಾನ ಅಳವಡಿಸಿಕೊಳ್ಳುವ ಮೂಲಕ ರೈತರು ಆರ್ಥಿಕವಾಗಿ ಸದೃಢವಾಗಬಹುದು ಎಂದರು. ಎಲ್ಲರೂ ಒಂದೇ ಬೆಳೆ ಬೆಳೆದು ಮಾರ್ಕೆಟ್ ಹೋದಾಗ ಇದಾಗುತ್ತೆ ಅನ್ನೋದು ಇನ್ನೂ ಈಗಲೂ ನಡೀತಾ ಇದೆ. ಇವತ್ತು ನಮ್ಮ ವಿಜ್ಞಾನಿಗಳು, ನಮ್ಮ ಈ ಕೃಷಿ ಕೇಂದ್ರಗಳು, ನಮ್ಮ ಕೃಷಿ ವಿಜ್ಞಾನ ಕಾಲೇಜುಗಳ ಎಲ್ಲ ಬಂಧುಗಳು ಆ ರೈತನಿಗೆ ಗೈಡ್ ಮಾಡಬೇಕಾಗಿದೆ. ಸರ್ಕಾರದವರು ಅವರಿಗೆ ಒಳ್ಳೆ ಬೆಳೆ ಸಿಗುವಂತ ಒಂದು ವ್ಯವಸ್ಥೆಯಲ್ಲಿ ಮಾರ್ಕೆಟಿಂಗ್ ಮಾಡಬೇಕಾಗಿದೆ, ಒಳ್ಳೊಳ್ಳೆ ಉತ್ಪಾದನೆ ಮಾಡಿ. ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್, ರೈತರ ಆದಾಯವನ್ನು ಹೆಚ್ಚಿಸಲು ಹಲವು ಕಾರ್ಯಕ್ರಮಗಳನ್ನು ರೂಪಿಸಲಾಗಿದೆ, ಸಮಗ್ರ ಕೃಷಿ ಪದ್ಧತಿಗೆ ಆದ್ಯತೆ ನೀಡಬೇಕು ಎಂದರು. ಏನು ನಮ್ಮ ಒಂದು ಮಣ್ಣಿನಲ್ಲಿ ಇರತಕ್ಕಂತ ಫಲ ಏನು ಆರೋಗ್ಯವನ್ನ ಹೆಚ್ಚಿನ ರೀತಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ, ಅದರಿಂದ ಮುಂದಿನ ದಿನಗಳಲ್ಲಿ ಸಾವಯವ ಕೃಷಿಯನ್ನು ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಕೃಷಿ ಮೇಳ ಕೃಷಿ ವಿದ್ಯಾರ್ಥಿನಿ ಭೂಮಿಕಾ, ಮೇಳದಲ್ಲಿ ರಾಗಿ, ಭತ್ತ, ಕಬ್ಬು, ಪಶುಪಾಲನೆ ಸೇರಿದಂತೆ ಇನ್ನಿತರ ವಿಷಯಗಳ ಬಗ್ಗೆ ಮಾಹಿತಿ ತಿಳಿದುಕೊಳ್ಳಲು ಸಹಕಾರಿಯಾಯಿತು ಎಂದು ಹೇಳಿದರು. ಫರ್ಟಿಲೈಸರ್ಸ್ ಹೆಂಗೆ ಹಾಕಬೇಕು ಮತ್ತು ಪೆಥೋಜನ್ಸ್ ಬಗ್ಗೆನೂ ಚೆನ್ನಾಗೆ ನಾಲೆಡ್ಜ್ ಕೊಟ್ಟಿದ್ದಾರೆ. ಇದೆಲ್ಲ ನೋಡಿ ತುಂಬ ಖುಷಿ ಆಯಿತು ನಮಗೆ. ರೈತ ಸಣ್ಣ ಬಸವರಾಜು ಕೃಷಿ ವಿಜ್ಞಾನಗಳ ಮಾರ್ಗದರ್ಶನದ ಸಹಕಾರದೊಂದಿಗೆ ಕಡಿಮೆ ಜಮೀನಿನಲ್ಲಿ ಹೆಚ್ಚು ಇಳುವರಿ ಬೆಳೆಯುವ ಪದ್ಧತಿಯನ್ನು ಅಳವಡಿಸಿಕೊಂಡಿರುವುದಾಗಿ ತಿಳಿಸಿದರು. ಆದ್ರೆ ನಾನು ವಿಸಿ ಫಾರಂ ಬಂದು ಭತ್ತ ಬೆಳಿಲಿಕ್ಕೆ ನಾನು ವಿಜ್ಞಾನಿಗಳಿಂದ ಎಲ್ಲಾ ರೀತಿಯಲ್ಲೂ ತರಬೇತಿ ಪಡ್ಕೊಂಡೆ. ತರಬೇತಿ ಪಡ್ಕೊಂಡಾಗ ಈಗ ನಾನು ಒಂದ್ ಎಕರೆಗೆ 35-40 ಕ್ವಿಂಟಲ್ ಭತ್ತ ಬೆಳೀತಾ ಇದ್ದೇನೆ.